ಅರೆ ರಾಜಕಾರಣದಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನು ಬೇಕಾದ್ರೂ ಆಗಬಹುದು ಅನ್ನೋದಕ್ಕೆ ಹಿಂದೆ 2008 ದಶಕದಲ್ಲಿ ಆಪರೇಷನ್ ಕಮಲ ಅನ್ನೋದು ಪ್ರಾರಂಭವಾಗಿ ರಾಜಕಾರಣದಲ್ಲಿ ಒಂದು ಕೆಟ್ಟ ಸಂಸ್ಕೃತಿ ಪ್ರಾರಂಭ ಮಾಡಿದ್ದು ಯಾರು? ಇವತ್ತು ನಡೀತಿರುವಂಥದ್ದು ಯಾರು ಎಲ್ಲಿ ಬೇಕಾದ್ರೂ ಅಧಿಕಾರಕ್ಕಾಗಿ ಹೋಗ್ಬೋದು ಅನ್ನೋದು ಭಾಳ ಸುಲಭವಾದಂತಹ ವಿಧಾನ ಆಗಿಬಿಟ್ಟಿದೆ. ಪಕ್ಷಾಂತರ ಕಾಯ್ದೆಗೆ ಸಾಕಷ್ಟು ಶಕ್ತಿ ತುಂಬಿದರೂ ಕೂಡ ರಾಜೀನಾಮೆ ಕೊಟ್ಟು ಮತ್ತೆ ಜನರ ಬಳಿ ಹೋಗುವಂತಹ ಧೈರ್ಯ ಇಡುವಂಥವ್ರಿಗೆ ಅದು ಬಹುಶಃ ನಿರಂತರವಾಗಿ ಯಾರೂ ತಡೆಯೋಕ್ಕಾಗದೇ ಇರುವಂಥ ಕ್ರಮಗಳು. ಆಪರೇಷನ್ ಹಸ್ತ ಅನ್ನೋದು ನಮಗೇನು ಬೇಕಾಗಿಲ್ಲದೆ ಇರುವಂಥದ್ದು, ಸಂಪೂರ್ಣವಾಗಿ ಬಹುಮತಕ್ಕೆ ನಾವು ಬಂದಿದ್ದೇವೆ. 136 ಸ್ಥಾನಗಳನ್ನು ಗೆದ್ದು ರಾಜ್ಯದ ಜನರಿಗೆ ಕೊಟ್ಟಿರುವಂತಹ ಭರವಸೆಗಳನ್ನ ಈಡೇರಿಸಬೇಕಾಗಿದೆ. ಒಂದು ಉತ್ತಮವಾದಂಥ ಆಡಳಿತ ಮಾಡಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ. ವಿರೋಧ ಪಕ್ಷದ ಶಾಸಕರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದಾಗ, ಆಡಳಿತ ಪಕ್ಷದ ಶಾಸಕರು ಬೇರೆ ಇನ್ನು ಯಾರಿಗಾದರೂ ಭೇಟಿ ಮಾಡಿದಾಗ ಇಂಥ ಊಹಾಪೋಹಗಳು ಗಾಳ ಹಾಕ್ತವ್ರೆ, ಅವ್ರನ್ನ ಸರಿ ಮಾಡ್ತವ್ರೆ ಅನ್ನೋದು ಇದು ಎಲ್ಲ ಕಡೆ ಸುದ್ದಿ ಮಾಧ್ಯಮಗಳಲ್ಲಿ ಬರ್ತಾಯಿರುವಂಥ ವಿಚಾರ. ಯಾರ ವಿಚಾರದಲ್ಲಿದೆ ಅವರು ಸ್ಪಷ್ಟೀಕರಣ ಕೊಡಬೇಕು. ಹಾಗಾಗಿ ಇದನ್ನು ನಾನು ವಿಚಾರಕ್ಕೆ ಹೆಚ್ಚಿನ ಪುಷ್ಟಿ ಕೊಡದೆ ತಳ್ಳಾಗ್ತದೆ. ಅದರ ಅನಿವಾರ್ಯತೆ ನಮ್ಗೆ ಯಾರಿಗೂ ಇಲ್ಲ. ಸಂಪೂರ್ಣವಾದಂಥ ಬಹುಮತದಲ್ಲಿ ಕಾಂಗ್ರೆಸ್ ಬಂದಿದ್ದ ಮೇಲೆ ನಾವು ಯಾರಿಗೂ ಇನ್ನೂ ನಮ್ಮ ಹತ್ರ ಬರಬೇಕು ಅನ್ನೋದು ನಾವು ಮಾಡ್ತಾಯಿಲ್ಲ. ಯಾರು ಈ ವಿಚಾರದಲ್ಲಿ ನಿನ್ನೆಯಿಂದ ಸಾಕಷ್ಟು ಜನ ಆರ್ ಅಶೋಕ್ ಮತ್ತು ಬೇರೆ ಬೇರೆ ಮುಖಂಡರುಗಳು ಆ ರಾಜಕೀಯ ಪಕ್ಷದಿಂದ ಮಾತಾಡಿದ್ದಾರೆ, ಅವರ ಮನೆ ಸರಿ ಮಾಡಿಕೊಳ್ಳಿ, ಪ್ರತಿಪಕ್ಷದ ನಾಯಕರ ಆಯ್ಕೆ ತುರ್ತಾಗಿ ಮಾಡಲಿ, ಯೋಗ್ಯವಾದಂತಹ ಸ್ವಸ್ಥವಾದಂತಹ ರಾಜಕೀಯ ಪರಿಸ್ಥಿತಿಗಳಲ್ಲಿ ಪ್ರತಿಪಕ್ಷದ ನಾಯಕರು ಪ್ರತಿಪಕ್ಷ ಅತ್ಯಂತ ಅವಶ್ಯಕವಾಗಿ ಕೆಲಸ ಮಾಡಬೇಕಾಗಿರುವಂಥದ್ದು. ಇಲ್ಲಿ ರಾಜ್ಯದಲ್ಲಿ ಆಡಳಿತ ಪಕ್ಷ ಬಿಟ್ಟರೆ ಬೇರೆ ಇನ್ಯಾರೂ ಇಲ್ಲ. ಹಾಗಾಗಿ ಅವರ ಮನೆ ಅವರು ಸರಿ ಮಾಡಿಕೊಳ್ಳಿ, ಅವ್ರ ಸದಸ್ಯರನ್ನ ಅವ್ರು ಗಟ್ಟಿ ಇಟ್ಕೊಳ್ಳಿ, ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟಾಗಲೇ ಈ ಆಪರೇಷನ್ ಹಸ್ತ ಆಪರೇಷನ್ ಬೇರೆ ಬೇರೆ ಅನ್ನೋದು ಬರೋದು. ನೋಡಿ, ಕುಗ್ಗು ಆಗಲೇ ಕುಗ್ಗೋಗಿರೋದ್ರನ್ನ ಇನ್ನೂ ಕುಗ್ಗಿಸೋದ್ರಲ್ಲಿ ಅರ್ಥ ಇಲ್ಲ. ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇರೋದು, ಕಾಂಗ್ರೆಸ್ ಅಂತ ಯಾವುದೇ ಕೆಲಸಕ್ಕೆ ಕೈ ಹಾಕೋದಲ್ಲ. ನಾವು ನಮ್ಮ ಜನರಿಗೆ ಕೊಟ್ಟಿರುವಂತಹ ಆಶ್ವಾಸನೆಗಳನ್ನ ಈಡೇರಿಸುವಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ. ಪ್ರತಿಪಕ್ಷದವ್ರಿಗೂ ಆ ಜನರ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದಕ್ಕೆ ಆಡಳಿತದಲ್ಲಿರುವಂಥ ಮುಖ್ಯಮಂತ್ರಿಗಳನ್ನ ಭೇಟಿಯಾಗುವಂಥ ಸನ್ನಿವೇಶಗಳು ಬರುತ್ತೆ. ಅದಕ್ಕೆ ಹೂವಾಪೂಹಗಳನ್ನ ಮಾಡುವಂಥದ್ದು ಸರಿಯಲ್ಲ. ಯಾರು ವಿಚಾರದಲ್ಲಿದೆ ಅವ್ರು ಸ್ಪಷ್ಟೀಕರಣ ಕೊಡಬೇಕಾಗುತ್ತೆ ಅಷ್ಟೇ. ಸರ್, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಹೆಚ್ಚಿನ ಒತ್ತನ್ನು ನೀಡ್ತಾ ಇದೆ, ಹಾಗಾಗಿ ಆಡಳಿತ ನಡೆಸುವಂಥ ನಿಟ್ಟಿನಲ್ಲಿ ಒಂದು ಸ್ವಲ್ಪ ಗಮನಾರ್ಹವಾಗಿ ಹೆಚ್ಚಿನ ಗಮನ ಹರಿಸ್ಬೇಕು ಅನ್ನುವಂಥ. ನೋಡಿ, ಬಡ ಜನರಿಗೆ ಆರ್ಥಿಕವಾಗಿ ಸದೃಢಗೊಳಿಸುವಂತಹ ಕಾರ್ಯಕ್ರಮಗಳು ನಾವೇನು ಕೊಟ್ಟಿದ್ದೀವಿ ಅದು ಅರ್ಹ ಫಲಾನುಭವಿಗಳಿಗೆ ಮುಟ್ಟಿಸುವಂತಹ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಅದರ ಮೇಲೆ ನಾವು ನಿಗಾ ವಹಿಸಿ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ರಾಜ್ಯದ ಉದ್ದಕ್ಕೂ ಎಲ್ಲ ಜನರಿಗೆ ಮುಟ್ತಾ ಇದ್ದೀವಿ ಅಂತ. ಸರ್, ಈಗ ತಮಿಳ್ನಾಡಿಗೆ ನೀರು ಬಿಡೋದ್ರ ವಿಚಾರದಲ್ಲಿ ಇವತ್ತು ಬಿಜೆಪಿಯ ಪ್ರತಿಭಟನೆಗೆ ಬಂದಾಗ, ನೋಡಿ, ಎಲ್ಲ ಕಾಲದಲ್ಲೂ ಇದು ಬಂದಿದೆ. ಕಾವೇರಿ ನೀರಿನ ನ್ಯಾಯೀಕರಣ ಬಂದ ಮೇಲೆ, ತಿರುಪು ಬಂದ ಮೇಲೆ ರಾಜ್ಯ ಸರ್ಕಾರ 192 TMC ನೀರು ತಿಂಗಳವಾರು ಬಿಡಬೇಕಾಗಿರುವಂಥದ್ದು ನಮ್ಮ ಮೇಲೆ ಕಡ್ಡಾಯ ಮಾಡಿದ್ದಾರೆ. ನಮ್ಮಲ್ಲಿರುವಂತಹ ಕಷ್ಟಗಳಿಗೆ ಏನಿದೆ ಅದಕ್ಕೆ ನಿರ್ವಹಣೆ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರ ನಡೆಸುವಂತಹ ಸಂದರ್ಭದಲ್ಲಿ ಎಷ್ಟು ಪ್ರಮಾಣದ ನೀರಿದೆ, ಎಷ್ಟು ಕೊಡ್ಬೋದು, ಎಷ್ಟು ಇಟ್ಕೋಬೋದು ಅನ್ನೋದನ್ನು ಮಾಡಬೇಕು. ನಾಲೆಗೆ 500 ಕ್ಯೂಸಸ್ ನೀರು ಬಿಟ್ಟರೂ ಕೂಡ ಅಂತಿಮವಾಗಿ ಅದು ತಮಿಳ್ನಾಡು ಸೇರುವಂತಹ ವ್ಯವಸ್ಥೆ ಇದೆ. ಈಗ ರೈತರಿಗೆ ನಾವು ಬೆಳೆದಿರುವಂಥ ಬೆಳೆಗಳಿಗೆ ನೀರು ಬಿಟ್ಟರೂ ಕೂಡ ಅದು ಅಂತಿಮವಾಗಿ ಬಳಕೆ ಆದ ಮೇಲೆ ಹೋಗಿ ತಮಿಳ್ನಾಡಿಗೆ ಸೇರುವಂತಹ ಪರಿಪಾಠ ಹಿಂದಿಂದನೂ ನಡೀತಾ ಇದೆ. ಎಷ್ಟು ಪ್ರಮಾಣದ ನೀರು ಹೋಗಿದೆ, ಎಷ್ಟು ಸಂಗ್ರಹ ಆಗಿದೆ, ಮೆಟ್ರೋ ಡ್ಯಾಮ್ನಲ್ಲಿ ಎಷ್ಟಿದೆ, ಇದರ ಲೆಕ್ಕ ನಾವು ತಗೊಂಡಂಥ ಸಂದರ್ಭದಲ್ಲಿ ಇದನ್ನು ಸರಿಯೋ ತಪ್ಪೋ ಅನ್ನೋದನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಬಿ ಜೆ ಪಿಯವರು ಅಧಿಕಾರದಲ್ಲಿದ್ದಾಗಲೂ ಅವರು ನೀರು ಬಿಟ್ಟಿದ್ದಾರೆ. ಈಗ ಕೇವಲ ಆರೋಪಗಳು ಮಾಡುವಂಥದ್ದಲ್ಲ, ಇದಕ್ಕೆ ಶಾಶ್ವತವಾದಂತಹ ಪರಿಹಾರ ಹುಡುಕುವಂಥದ್ದಕ್ಕೆ ಮತ್ತೊಂದು ಅಣೆಕಟ್ಟನ್ನು ನಾವು ಕಟ್ಟಿ ನಮ್ಮ ನೀರು ನಾವು ಸಂಗ್ರಹ ಮಾಡಿ ನಿಲ್ಲಿಸ್ಕೊಂಡು ನಾವು ಕೊಡಬೇಕಾಗಿರೋದನ್ನು ಏನು ನ್ಯಾಯಯುತವಾಗಿ ಎಷ್ಟು ಕೊಡಬೇಕು ಅಷ್ಟು ಕೊಡೋಕ್ಕೂ ನಾವು ಮುಂದಾಗ್ಬೋದು. ಶಿಕ್ಷಣ ಸಚಿವರಾಗಿದ್ದವರು ನಿನ್ನೆ ಬರೋ ವರ್ಷದಿಂದ ರಾಷ್ಟ್ರೀಯ ಶಿಕ್ಷಣ ನೀತಿಯಿಂದ ನಾವು ಹೊರಬರ್ತೀವಿ ಅದನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ರು ಸಿದ್ದರಾಮಯ್ಯ ಅವರು. ಆಡಳಿತ ನಡೆಸುವಂತಹ ವ್ಯವಸ್ಥೆಯಲ್ಲಿ ಇರುವಂಥವರು ತೀರ್ಮಾನ ತಗೊಳ್ಳುವಂಥದ್ದು ಅದನ್ನು ಒಪ್ಕೋಬೇಕೋ ಬಿಡಬೇಕೋ ಅನ್ನೋದನ್ನು ಚರ್ಚೆಗೆ ಬಿಟ್ಟಂಥ ವಿಚಾರ. ಹೊಸ ಶಿಕ್ಷಣ ನೀತಿಯಲ್ಲಿ ಕೆಲವೊಂದು ಅಂಶಗಳಿಗೇನಿದೆ, ಕೇಂದ್ರೀಕರಣ ಮಾಡುವಂತಹ ವಿಧಾನಗಳು.